ರಾಜ್ಯದಲ್ಲಿ ಹಿಂದೂ ಮುಸ್ಲಿಂ ವಿವಾದಗಳು ತಾರಕಕ್ಕೇರ್ತಾ ಇದೆ. ಆದರೆ ಚಾಮರಾಜನಗರ ಜಿಲ್ಲೆಯಲ್ಲಿ ಎಲ್ಲರೂ ಒಂದೇ, ಯಾವ ಧರ್ಮವಾದರೂ ದೇವನೊಬ್ಬ ಎಂಬ ಸಂದೇಶ ಸಾರ್ತಿದ್ದಾರೆ ಒಬ್ಬ ವ್ಯಕ್ತಿ. ಚಿಕ್ಕ ಹೊಳೆಯ ಪಿ ರೆಹಮಾನ್ ಗಣೇಶನಿಗೆ ದೇವಸ್ಥಾನ ಕಟ್ಟಿಸಿ ಆರಾಧಿಸುತ್ತಿದ್ದಾರೆ. ಚಿಕ್ಕ ಹೊಳೆ ಜಲಾಶಯದಲ್ಲಿ ಗೇಟ್ ಆಪರೇಟರ್ ಆಗಿದ್ದ ರೆಹಮಾನ್ ತನಗೆ ಬಂದ ಪೆನ್ಷನ್ ಹಣದಲ್ಲಿ ಗಣೇಶನಿಗಾಗಿ ದೇವಸ್ಥಾನ ನಿರ್ಮಿಸಿ ಪೂಜೆ ಸಲ್ಲಿಸುತ್ತಿದ್ದ. ರಾಜ್ಯದಲ್ಲಿ ವ್ಯಾಪಾರ ಧರ್ಮ ಯುದ್ಧ ಮುಂದುವರಿತಾ ಇದೆ. ಇದೀಗ ಮಾವು ವ್ಯಾಪಾರದಲ್ಲೂ ಕೂಡ ಧರ್ಮ ಬೆರೆಸಲಾಗ್ತಾ ಇದೆ. ಇದರಿಂದ ನಿಮ್ಮ ನ್ಯೂಸ್ 18 ಕನ್ನಡ ಧರ್ಮ ದಂಗಲ್ನ ಗ್ರೌಂಡ್ ರಿಪೋರ್ಟ್ ಮಾಡಿದೆ. ಬೆಂಗಳೂರಲ್ಲಿ 70% ವ್ಯಾಪಾರಿಗಳು ಮುಸ್ಲಿಮರಾಗಿದ್ದಾರೆ. ವ್ಯಾಪಾರದಲ್ಲಿ ಧರ್ಮ ಬೆರೆಸಬೇಡಿ ಅಂತ ಆಗ್ರಹಿಸುತ್ತಿದ್ದಾರೆ. ಸೀಸನ್ ಶುರುವಾಗೋ ಟೈಮ್ನಲ್ಲಿ ಧರ್ಮ ರಾಜಕೀಯ ಯಾಕೆ ಮಾಡ್ತಿದ್ದೀರಾ ಅಂತ ಮುಸ್ಲಿಂ ವ್ಯಾಪಾರಿಗಳು ಪ್ರಶ್ನೆ ಮಾಡ್ತಿದ್ದಾರೆ. ಅದೆಲ್ಲ ಇದು ಮಾವಣ್ಣ ವ್ಯಾಪಾರದಲ್ಲಿ ಏನಿಲ್ಲ ಸರ್, ಮುಸ್ಲಿಂ ಹಿಂದೂ ಏನಿಲ್ಲ, ಇದು ಬಿಸ್ನೆಸ್. ಇದು ಬಿಸ್ನೆಸ್ನಲ್ಲಿ ಹಿಂದೂ ಮುಸ್ಲಿಂ ಏನಿಲ್ಲ. ಇದು ಇದು ಸೈಕಲ್ ಚೇನ್ ಥರ, ಒಂದು ಲಿಂಕ್ ಕಟ್ ಆಗಿದ್ರೆ ಪೂರ ಸೈಕಲ್ನೇ ಬಿದ್ದೋಗ್ಬಿಡ್ತದೆ. ಹಂಗೆ ಇದೆ ಅದು. ಇದ್ರಲ್ಲಿ ಪಾಲಿಟಿಕ್ಸ್ ಇದನ್ನಲ್ಲಿ ಹಿಂದೂ ಮುಸ್ಲಿಂ ಮಾಡೋಕ್ಕೆ ಆಗಲ್ಲ. ಇಲ್ಲ, ತೋಟವರೆಲ್ಲ ಪೂರ ಹಿಂದೂ ಅವರು, ತೋಟ ಇರೋ ಮಡ್ಸ್ಕೊಂಡಿರೋದು ಎಲ್ಲ ಪೂರ ಹಿಂದೂ ಅವರು. ಬೇರೆ ಬಿಸ್ನೆಸ್ ಮಾಡ್ತಾ ಇರೋದು ರಿಸ್ಕ್ ಫ್ಯಾಕ್ಟರ್ ಜಾಸ್ತಿ ಇದೆ, ಮುಸ್ಲಿಮ್ಸ್ ಮಾಡ್ತಾರೆ ಅಷ್ಟೇ. ಮಾವಿನ ಹಣ್ಣು ಮಾರಾಟ ವಿವಾದದ ಬಗ್ಗೆ ಕೆಪಿಸಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರು ಕಿಡಿಕಾರಿದ್ದಾರೆ. ಹಾಸನದಲ್ಲಿ ಇದ್ರ ಬಗ್ಗೆ ಅವರು ಮಾತಾಡ್ತಿದ್ರು. ಇದೆಲ್ಲ ಬಿಜೆಪಿ ಅಜೆಂಡಾ, ರೈತರು ಬದುಕಿದ್ದಾಗಲೇ ಕೊಲ್ಲೋದಕ್ಕೆ ಮುಂದಾಗಿದ್ದಾರೆ ಅಂತ ಕೆಪಿಸಿಸಿ ಅಧ್ಯಕ್ಷರು ಕಿಡಿಕಾರದ್ದು. ಅದು ಬಿಜೆಪಿಯ ಅಜೆಂಡಾ, ರೈತರನ್ನ ಬದುಕಿದಂಗೆ ಕೊಲ್ಲಲಿಕ್ಕೆ ಒಂದು ಅಜೆಂಡಾ. ಹಂಗೆ ಮಾವಿನ ವಿಚಾರದಲ್ಲಿ ಏನು ಇವರು ಪ್ರಸ್ತಾವನೆ ಮಾಡ್ತಾ ಇದ್ದಾರೆ, ಇದನ್ನ ರೈತರನ್ನ ಮತ್ತು ಗ್ರಾಹಕರ, ಒಂದ್ ಕಡೆ ರೈತನಿಗೆ ಲಾಸ್ ಆಗ್ತದೆ, ಒಂದ್ ಕಡೆ ಗ್ರಾಹಕರಿಗೆ 50 ರೂಪಾಯಿ ಇರೋ ಮಾವಿನ ಹಣ್ಣು, 20 ರೂಪಾಯಿ ಮಾವಿನ ಹಣ್ಣು 100 ರೂಪಾಯಿ. ಎಲ್ಲರೂ ಎಲ್ಲ ಕೆಲಸ ಮಾಡೋಕ್ಕಾಗಲ್ಲ. ನಾನು ಟೈಲರ್ ಕೆಲಸ ಮಾಡೋಕ್ಕಾಗ್ತದಾ, ಇಲ್ಲ ನಾನು ಸವಿತ ಸಮಾಜದ ಕೆಲಸ ಮಾಡ, ಅವ್ರ ಅನುಭವ ಇರೋರೇ ಮಾಡಬೇಕು. ಅದನ್ನು ಈಗ ಕೆಲವು ಕಾರ್ಪೆಂಟ್ರಿಗಳು ಕಾರ್ಪೆಂಟ್ರವರೇ ಕೆಲಸ ಮಾಡಬೇಕು, ಇದನ್ನು ಶೇನಿಂಗ್ ಮಾಡೋರು ಶೇನಿಂಗ್ ಕೆಲಸನೇ ಮಾಡಬೇಕು. ಮಾವು ಧರ್ಮ ಸಂಕಟದ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಇನ್ನೂ ಹಲವಾರು ಗಣ್ಯರು ಕೂಡ. ಅಫ್ಕೋರ್ಸ್ ಅದರ ಎಲ್ಲ ಆಯಾಮವನ್ನು ಕೂಡ ನಿಮ್ಮಂದೇ ಇಡ್ತಾ ಇದ್ದೀವಿ ನಿಮ್ಮ ನ್ಯೂಸ್ 18 ಕನ್ನಡದಲ್ಲಿ. ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಇದ್ರ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಬೆಳೆಗಾರನೇ, ಶ್ರೀನಿವಾಸಪುರದಲ್ಲಿ ಯಾವುದೇ ವಿವಾದ ಇಲ್ಲ, ಇಲ್ಲಿ ಹೊಸದಾಗಿ ಭೂಮಿಯಲ್ಲಿ ಮಾವು ಬೆಳೀತಿಲ್ಲ, ರೈತರು ಅನ್ಯೋನ್ಯತೆಯಿಂದ ಇದ್ದಾರೆ, ಇಲ್ಲಿ ಏನು ಸಮಸ್ಯೆಗಳಿಲ್ಲ, ಎಲ್ಲರೂ ಜವಾಬ್ದಾರಿ ಇದೆ, ಸಮಾಜದಲ್ಲಿ ಸಾಮರಸ್ಯ ಮೂಡಿಸಬೇಕಾಗಿದೆ ಅಂತ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಇದ್ರ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟರು. ಭಾರತದಲ್ಲಿ ಕೊರೋನಾ 4ನೇ ಆತಂಕ ಶುರುವಾಗಿದೆ. ಇದರ ಬೆನ್ನಲ್ಲೇ ಹೊಸ ಕೋವಿಡ್ ರೂಪಾಂತರಿ ವೈರಸ್ ಭಾರತಕ್ಕೆ ಕಾಲಿಟ್ಟಿದೆ. ಇಂಗ್ಲೆಂಡ್ನಲ್ಲಿ ಪತ್ತೆಯಾಗಿದ್ದಂಥ ಕೋವಿಡ್ ರೂಪಾಂತರಿ XE ಇಡೀ ಜಗತ್ತಿನಾದ್ಯಂತ ಆತಂಕ ಸೃಷ್ಟಿ ಮಾಡ್ತಾ ಇತ್ತು. ಇದೀಗ ಈ ಅಪಾಯಕಾರಿ ಕೋವಿಡ್ ರೂಪಾಂತರಿ ವೈರಸ್ ಭಾರತದಲ್ಲಿ ಕೂಡ ಪತ್ತೆಯಾಗುವ ಮೂಲಕ ದೇಶದಾದ್ಯಂತ ಎಚ್ಚರಿಕೆ ಗಂಟೆ ಬಾರಿಸಿದೆ. ಮಹಾರಾಷ್ಟ್ರದ ಮುಂಬೈನಲ್ಲಿ ಮೊದಲ ಹೊಸ ಕೋವಿಡ್ ರೂಪಾಂತರಿ XE ಪತ್ತೆಯಾಗಿತ್ತು. 376 ಜನರನ್ನ ಪರೀಕ್ಷೆಗೆ ಒಳಪಡಿಸಲಾಗಿತ್ತು. ಈ ಮಾದರಿಗಳಲ್ಲಿ ಒಂದು XE ರೂಪಾಂತರಿ ದೃಢಪಟ್ಟಿದೆ. ಈ ಹೊಸ ರೂಪಾಂತರಿ ಒಮೈಕ್ರಾನ್ ತಳಿಯ BA2 ಉಪತಳಿಗಿಂತಲೂ 10% ಹೆಚ್ಚು ಹರಡುವಿಕೆಯನ್ನು ಹೊಂದಿದೆ. ಕೊರೋನಾ ಹೆಮ್ಮಾರಿ ಹೋದ ಬಳಿಕ ವಾರಿಯರ್ಗಳಾಗಿ ಕೆಲಸ ಮಾಡುತ್ತಿದ್ದವರ ಕೆಲಸವೂ ಹೋಗಿದೆ. ಟಿ ದಾಸರಹಳ್ಳಿ BBMP ವಲಯ ಕಚೇರಿಯಲ್ಲಿ ಕೊರೋನಾ ವಾರಿಯರ್ಸ್ಗಳಿಂದ ಆತ್ಮಹತ್ಯೆ ಬೆದರಿಕೆ ಕೇಳಿಬಂತು. ಹೊರಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡುತ್ತಿದ್ದವರನ್ನ ಏಕಾಏಕಿ ಕೆಲಸದಿಂದ ತೆಗೆದುಹಾಕಿದ್ದು ಅಷ್ಟೇ ಅಲ್ಲ, ವೇತನವನ್ನೂ ನೀಡಿಲ್ಲ ಅಂತ ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟಿದ್ದಾರೆ. ಸ್ವ್ಯಾಬ್ ಕಲೆಕ್ಟರ್ಸ್, ಸ್ಟಾಫ್ ನರ್ಸ್, ಡೇಟಾ ಆಪರೇಟರ್ಸ್ ಸೇರಿ 200 ಹೆಚ್ಚು ಜನರು ನಮ್ಮನ್ನು ಯಾವುದೇ ಮುನ್ಸೂಚನೆ ಕೊಡದೆ ಏಕಾಕಿ ಕೆಲಸದಿಂದ ತೆಗೆದುಹಾಕಿದ್ದಾರೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮಂಡ್ಯದ ನಾಗಮಂಗಲದ BG ನಗರದ ಮೆಡಿಕಲ್ ಕಾಲೇಜ್ ಹತ್ರ ಶಾರ್ಟ್ ಸರ್ಕ್ಯೂಟ್ನಿಂದ ನೂತನ ಕಟ್ಟಡ ಹೊತ್ತಿ ಉರಿದಿದೆ. ಶ್ರೀ ಆದಿಚುಂಚನಗಿರಿ ಮಠಕ್ಕೆ ಸೇರಿದಂಥ ನೂತನ ಕಟ್ಟಡ ಅದು, ಅಲ್ಲಿ ಅವಘಡ ಸಂಭವಿಸಿದೆ. ಕಟ್ಟಡದಲ್ಲಿದ್ದ ಸುಮಾರು 11 ಜನರಿಗೆ ಗಾಯ ಆಯಿತು. BGS ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸ್ತಾ ಇದೆ. ಬೆಂಕಿ ಬಿದ್ದ ಸ್ಥಳಕ್ಕೆ ನಾಗಮಂಗಲ ಪೊಲೀಸರು ಭೇಟಿ ಕೊಟ್ಟು ಪರಿಶೀಲನೆ ಮಾಡ್ತಿದ್ದಾರೆ.
ಮೈಸೂರಿನ ಎಚ್ಡಿಕೋಟೆ ತಾಲೂಕಿನ ಹೊಮ್ಮರಗಳ್ಳಿ ಹತ್ರ ಬೈಕ್ನಲ್ಲಿ ಚಲಿಸ್ತಿರ್ಬೇಕಾದ್ರೆ ಬೈಕ್ ಹಿಂಬದಿ ಸವಾರನ ಮೇಲೆ ಮರದ ಕೊಂಬೆ ಬಿತ್ತು ಸಾವನ್ನಪ್ಪಿರುವ ಘಟನೆ ನಡೆಯಿತು. ಎಚ್ಡಿಕೋಟೆ ತಾಲೂಕಿನ ಬೆಳಗನಹಳ್ಳಿ ಗ್ರಾಮದ ನವೀನ್ ಮೃತ ದುರ್ದೈವಿ. ಬೈಕ್ ಚಾಲಕನಿಗೆ ಗಂಭೀರ ಗಾಯ ಆಗಿದೆ. ಖಾಸಗಿ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಕೊಡಿಸಲಾಗಿದೆ. ಕೊಪ್ಪಳದ ಕುಷ್ಟಗಿ ತಾಲೂಕು ಆಸ್ಪತ್ರೆಯಲ್ಲಿ ಮೂಲಭೂತ ಸೌಲಭ್ಯಗಳೇ ಇಲ್ಲದೆ ಜನ ಪರದಾಡ್ತಿದ್ದಾರೆ. ಸಂತಾನ ಹರಣ ಶಸ್ತ್ರಚಿಕಿತ್ಸೆಗೆ ಬಂದವರಿಗೆ ಹಾಸಿಗೆನೇ ಸಿಗ್ತಾ ಇಲ್ಲ. ಕುಷ್ಟಗಿ ತಾಲೂಕಿನ ವಿವಿಧ ಗ್ರಾಮದಿಂದ ಬಂದಂತಹ ಬಾಣಂತಿಯರು ಶಸ್ತ್ರಚಿಕಿತ್ಸೆ ಮಾಡಿಸಿಕೊಂಡು ನೆಲದ ಮೇಲೆ ಮಲ್ಕೊಳ್ಬೇಕಾದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾದಗಿರಿ ಜಿಲ್ಲೆ ಗುರುಮಠಕಲ್ ಪಟ್ಟಣದಲ್ಲಿರುವ KGB ಬ್ಯಾಂಕ್ನಲ್ಲಿ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ ಹಿನ್ನೆಲೆಯಲ್ಲಿ ಬೆಂಕಿ ಕಾಣಿಸಿಕೊಂಡಿತ್ತು. ಬ್ಯಾಂಕ್ನೊಳಗಿದ್ದ ಪೀಠೋಪಕರಣ ಹಾಗೂ ಮಹತ್ವದ ದಾಖಲೆಗಳು ಬೆಂಕಿಗೆ ಆಹುತಿಯಾಗಿದೆ. ಯಾದಗಿರಿ ಜಿಲ್ಲಾ ಕೇಂದ್ರದಿಂದ ಅಗ್ನಿಶಾಮಕ ದಳ ವಾಹನ ತೆರಳೋದಕ್ಕೆ ತಡವಾಯಿತು. ಈ ಹಿನ್ನೆಲೆಯಲ್ಲಿ ಸ್ಥಳೀಯರ ಸಹಾಯದಿಂದ ಬೆಂಕಿ ನಂದಿಸಲಾಗಿದೆ. ಗುರುಮಠಕಲ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ಮೂವತ್ತು ನಿಮಿಷ